Okay friends, welcome back to the vlogs. ನಾನು ನಿಮ್ಮ ಪ್ರೀತಿಯ ಪ್ರೀತು ಗೌಡ್ರು and ಹಳೆ ವಿಡಿಯೋ ನೋಡಿರ್ತೀರಾ ಅನ್ಕೊಂತೀನಿ. ನೋಡಿಲ್ಲ ಅಂದರೆ ಐ ಬಟನ್ ವಿಡಿಯೋ ಲಿಂಕ್ ಇರುತ್ತೆ, ಐ ಬಟನ್ ಮೇಲೆ ಕ್ಲಿಕ್ ಮಾಡಿ ಹೋಗಿ ವಿಡಿಯೋ ನೋಡಿ. ಅದಕ್ಕೆ ಮುಂಚೆ ಈ ವಿಡಿಯೋ ಕಂಪ್ಲೀಟ್ ಮಾಡಿ ಗುರು. ಈ ವಿಡಿಯೋ ಬಂದುಬಿಟ್ಟು ಹಳೆ ವಿಡಿಯೋ ನೋಡಿರೋರು ಗೊತ್ತಿರುತ್ತೆ ಅನ್ಕೊತೀನಿ. ನಾನು ಚಿನ್ಮೋನ್ ತರಿಸಿದೆ G2 ಪ್ರಾಡಕ್ಟ್ಸ್ ಕಡೆಯಿಂದ. ಸೊ ಇದು ಬಂದು ನನ್ನ ಹೆಲ್ಮೆಟ್ಟು ಸ್ಟಡ್ಸ್ ನಿಂಜಾ ಎಲೈಟ್ ಅಂತೇಳಿ, ಇದು ಬಂದ್ಬಿಟ್ಟು 2-in-1 ಹೆಲ್ಮೆಟ್ಟು. ಜಸ್ಟ್ ಇಲ್ಲೊಂದು ಬಟನ್ ಇರುತ್ತೆ, ಬಟನ್ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ. ಸೊ ಇದು 2-in-1 ಹೆಲ್ಮೆಟ್. ಯಾಕಂದರೆ ಯಾವಾಗಲೂ ಫುಲ್ ಹೆಲ್ಮೆಟ್ ಇಷ್ಟ ಆಗಲ್ಲ ಕೆಲವ್ರಿಗೆ. ಸೊ ನಮಗೆ ಅಂತ ಸುಮಾರು ಒಂದು 2 years ಬ್ಯಾಕ್ ತೊಗೊಂಡಿದ್ದೆ ಹೆಲ್ಮೆಟ್ಟು. ಬಟ್ ಯೂಸ್ ಮಾಡೋದು ತುಂಬ ರೇರು. ಬಟ್ ನಾನು ಗಾಡಿ ಓಡಿಸೋಕ್ಕೆ ಸ್ಟಾರ್ಟ್ ಮಾಡೋ ಟೈಮಿಂದ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಯಾಕಂದರೆ ನನಗೆ ಸೇಫ್ಟಿ ಇಸ್ ವೆರಿ ಇಂಪಾರ್ಟೆಂಟ್. ನೀವು ಕೂಡ ಸೇಫ್ಟಿ ಇಂಪಾರ್ಟೆಂಟು. ನೀವು ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸಿ ಅಂತೇಳಿ ನಾನು ಹೇಳ್ತೀನಿ. ಆ್ಯಂಡ್ ಇದೇ ಹೆಲ್ಮೆಟ್ಗೆ ಈಗ ನಾನು ಚಿನ್ಮೋನ್ ಸ್ಟೆಪ್ನ ಹಾಕೋಕ್ಕೆ ಹೋಗ್ತಾರದು. ಅದಕ್ಕೆ ಮುಂಚೆ ಫಸ್ಟು ಸೆಟಪ್ ಮಾಡ್ಕೊಳ್ಳೋಣ, ಹೇಗೆ ಏನು ಎಂತ ಸೆಟಪ್ ಆಗ್ತೇಳಿ. ಸೆಟಪ್ಗೆ ಫಸ್ಟು ರೆಗ್ಯುಲರ್ ಲಾಕ್ನ ಹಾಕೊಳ್ಳೋಣ. ಲಾಕ್ನ ಟೈಟ್ ಮಾಡಿಕೊಂಡು ಆ್ಯಂಡ್ ಒನ್ ಮೋರ್ ಥಿಂಗ್, ಈ ಮೌಂಟ್ ಹಾಕ್ಬೇಕಾದ್ರೆ ಸಿಂಗಲ್ ಸ್ಟೆಪ್ ಕೆಳಗೆ ಬರಬೇಕು, 2 ಸ್ಟೆಪ್ ಮೇಲೆ ಬರಬೇಕು. ಯಾಕಂದರೆ ಜೇ ಪಾಯಿಂಟ್ ಕಾಣಿಸ್ತಾ ಇರ್ಬೋದು, ಜೇ ಪಾಯಿಂಟು ಇದು ಈ ಥರ ಕರೆಕ್ಟಾಗಿ ಆ್ಯಕ್ಷನ್ ಬರಬೇಕು. ಸೊ ಇದನ್ನು ಈ ಥರ ಕುಂತ್ಕೊಳ್ಬೇಕು. ಕುಂತ್ಕೊಂಡ್ಮೇಲೆ ಈ ಕಡೆಯಿಂದ ಸ್ಕ್ರೂ ಹಾಕಬೇಕು. ಹಾಕೋಣ. ಸ್ಕ್ರೂ ಟೈಟ್ ಮಾಡಿಕೊಂಡು ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಆ್ಯಂಗಲ್ಲು, ಫುಲ್ ಸ್ಟ್ರೈಟಾಗಿ ಕೂರುತ್ತಾ ಇದು. ಆ್ಯಂಡ್ ಇದು ಫುಲ್ ಟೈಟ್ ಮಾಡ್ಕೊಳ್ತೀನಿ ನನಗೆ. ಅಂದರೆ ಫುಲ್ ಟೈಟ್ ಮಾಡ್ಕೊಳ್ಕೋಬೇಕು, ಯಾಕಂದರೆ ಥ್ರೆಡ್ ಹೋಗ್ಬಿಡೋ ಚಾನ್ಸಸ್ ಇರುತ್ತೆ ಯಾವುದೇ ಒಂದು ಐಟಮ್ ಅಲ್ಲಿ ಕಷ್ಟಪಟ್ಟಿರ್ತೀವಿ. ಸೊ ನೋಡ್ಕೊಂಡು ಸ್ವಲ್ಪ ಸಮಯದವರೆಗೆ ಎಷ್ಟಾದಷ್ಟು ಟೈಟ್ ಮಾಡಿಕೊಂಡು ಮೊಬೈಲ್ಗೆ ಕಟ್ಟಾಗಿದೆಯಾ ಸ್ಟ್ರೆಂತ್ ನೋಡಿಕೊಂಡು ಮೊಬೈಲ್ ಹಾಕಿದ್ರೆ ಮೌಂಟಿಗೆ ಮೊಬೈಲ್ ಫಿಕ್ಸ್ ಮಾಡಿದಾಗ ಮೊಬೈಲು ಕೆಳಗೆ ಬೀಳುತ್ತಾ ಇಲ್ವಾ ಅಂತ ನೋಡಿಕೊಂಡು ಆ ಮೆಜರ್ಮೆಂಟಿಗೆ ಟೈಟ್ ಮಾಡ್ಕೊಳ್ಳಿ. ಈಗ ಇದೆಲ್ಲ ಆಯಿತು ಅಂದಮೇಲೆ ಈಗ ಸ್ಟ್ರ್ಯಾಪ್ ಫಿಟ್ ಮಾಡ್ಕೊಂಡು, ಸ್ಟ್ರ್ಯಾಪ್ ಫಿಟ್ ಮಾಡೋಕ್ಕೆ ಫೋನೆಲ್ಲ ಬೇಡ, ಪಿನ್ ಬಿಚ್ಕೊಂಡ್ಬಿಡ್ತೀನಿ. ಡಬಲ್ ಕೆಲಸ. ಬಟ್ ನಿಮ್ಗೆ ತೋರಿಸ್ಬೇಕಲ್ಲ, ಎಲ್ಲ ನಡೆಯುತ್ತೆ. ಆಯಿತು, ಬಿಚ್ಚಾಯಿತು. ಈಗ ಫಸ್ಟ್ ಸ್ಟ್ರ್ಯಾಪ್ ಹಾಕೊಳ್ಳೋಣ. ಸ್ಟ್ರ್ಯಾಪ್ ಹಾಕ್ಕೊಳ್ಳೋಕ್ಕೆ ನಿಮ್ಮದು ವೈಸರ್. ಆ್ಯಂಡ್ ಇದು ಮೇಯ್ನಾಗೆ ಇದು ಲಾಕ್ ಸಿಸ್ಟಮ್ ನಿಮ್ಗೆ ತೋರಿಸಿಲ್ಲ ಅನ್ಸುತ್ತೆ ನಾನು. ಈ ಬ್ಯಾಗಲ್ಲಿ ಹಳೆ ಬ್ಯಾಗ್ಗಳಲ್ಲಿ ಬರ್ತಾಯಿತ್ತು ಲಾಕ್ ಸಿಸ್ಟಮ್, ಆ ಥರ ಇದು ಇಲ್ಲಿ ಕಾಣಿಸ್ತಿದೆ ಅನ್ಕೊತೀನಿ ನಿಮಗೆ. ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪಿಂದ ಹಾಸಿ ಈ ಸ್ಟ್ರ್ಯಾಪ್ನ ಹಾಕ್ಕೊಂಡು ತೋರಿಸ್ಬಿಡ್ತೀನಿ. ಈ ಸ್ಟ್ರ್ಯಾಪನ್ನು ಹಿಂಗೆ ಈ ಹೋಲಲ್ಲಿ ಹಾಕ್ಕೊಂಡು ಈ ಸ್ಟ್ರ್ಯಾಪ್ನ ಬ್ಯಾಗ್ ಥರ ಹಿಂಗೆ ಇಳ್ಕೊಂಡು ಈ ಸ್ಟ್ರ್ಯಾಪ್ನ ಹಿಂಗೆ ಲಾಕ್ ಮಾಡಬೇಕು. ಹಿಂಗೆ ಲಾಕ್ ಮಾಡಿದ್ರೆ ಮುಗೀತು ಲಾಕ್. ಸೊ ಇದೇ ಸ್ಟೆಪ್ಸ್ನ ಈ ಕಡೆನೂ ಮಾಡಿ ಈ ಥರ ಬರುತ್ತೆ ಲಾಕ್ ಸಿಸ್ಟಮ್. ಹೆಲ್ಮೆಟ್ ಒಳಗೆ ಈ ಥರ ಲಾಕ್ ಆಗುತ್ತೆ. ಸೊ ಇದನ್ನು ಹೆಲ್ಮೆಟ್ಗೆ ಹಾಕಿ ತೋರಿಸ್ತೀನಿ ಹೇಗೆ ಅಂತೇಳಿ. ಬನ್ನಿ, ಅದಕ್ಕೆ ಮುಂಚೆ ಈ ಸ್ಟ್ರ್ಯಾಪ್ ಬಿಚ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಹೆಲ್ಮೆಟ್ಗೆ ಹಾಕೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಹೆಲ್ಮೆಟ್ಗೆ ಹೇಳ್ದಂಗೆ ಕುಂಚ್ಕೊಳ್ಳಿ. ಕರೆಕ್ಟಾಗಿ ಏರ್ ವೆಂಟಿಲೇಷನ್ ನೋಡಿಕೊಂಡು ಆದಷ್ಟು, ಯಾಕಂದರೆ ಏರ್ ವೆಂಟಿಲೇಷನ್ ಕೊಟ್ಟಿರೋದ್ರಿಂದ ನಮಗೆ ವಿನ್ನಾಯ್ಸ್ ಕವರ್ ಆಗುತ್ತೆ ಅಂತೇಳಿ ನಾನು ಯೋಚನೆ ಮಾಡ್ತೀನಿ. ವಿನ್ನಾಯ್ಸ್ ಕವರ್ ಆಗಬಾರ್ದು ಅಂದರೆ ಆದಷ್ಟು ಆ ವೆಂಟಿಲೇಷನ್ನ ಕ್ಲೋಸ್ ಮಾಡ್ಕೊಂಡು ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ. ಆ್ಯಂಡ್ ಇನ್ನೊಂದು, ಯಾರು ಇದನ್ನು ಫಸ್ಟ್ ಟೈಮೇ ಫುಲ್ ಟೈಟ್ ಮಾಡ್ಕೋಬೇಡಿ, ಯಾಕಂದರೆ ಇದು ಫ್ರೀ ಇರುತ್ತೆ. ಹಂಗಾಗಿ ಆ ಕಡೆ ಈ ಕಡೆ ಸ್ಟ್ರ್ಯಾಪ್ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ನಿಮಗೆ ಫಸ್ಟ್ 2 ಕಡೆನ ಪಿನ್ ಮಾಡಿಕೊಂಡು ಇಷ್ಟು ಬೇಕು, ಇದು ಇಷ್ಟು ಬರುತ್ತೆ. ಸೊ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಫಸ್ಟ್ ಈ ಕಡೆದನ್ನು ಹಾಕೊಳ್ಳೋಣ, ಆಮೇಲೆ ಆ ಕಡೆದನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು, ಆ ಕಡೆದೊಂದು ಲಾಕ್ ಆಗಿದೆ, ಈ ಕಡೆದೊಂದು ಲಾಕ್ ಆಗಿದೆ. ನೋಡಿ, ಹೇಳ್ದಂಗೆ ಸೈಡ್ಗೆ ಹೋಗ್ಬಿಟ್ಟಿದೆ. ಹೆಲ್ಮೆಟ್ ಇರೋದು ಸ್ಟ್ರೈಟಿಂಗೆ. ಸೊ ಅದನ್ನು ಫುಲ್ ಟೈಟ್ ಮಾಡ್ಕೊಳ್ಕೋಬಾರ್ದು. ಈಗ ಟೈಟಾಗಿ ಒಂದು ಸೈಡ್ ಆಗಿದೆ, ಈಗ ಇನ್ನೊಂದು ಸೈಡ್ ಟೈಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ಯಾವ ಥರ ಬೇಕು, ಯಾವ ಶೇಪಿಗೆ ಬೇಕು. ಆ್ಯಂಡ್ ಇನ್ನೊಂದು, ಈ ಹೆಲ್ಮೆಟಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಕೊಡ್ತಾರೆ ಏನಂದರೆ, ಇಲ್ಲಿ ಪುಷ್ ಬಟನ್ ಇದೆ. 2-in-1 ಹೆಲ್ಮೆಟ್ ಮಾಡ್ಕೊಳ್ಳೋದು. ಸೊ ಅದರಿಂದ ಈ ಸ್ಟ್ರ್ಯಾಪ್ ಸ್ವಲ್ಪ ತೊಂದರೆ ಕೊಡ್ತಿದೆ. ಈ ಸ್ಟ್ರ್ಯಾಪ್ನ ನೋಡ್ಕೊಂಡು ಹಾಕೋಬೇಕು ನಾವು. ಫುಲ್ ಟೈಟ್ ಎಷ್ಟು ಬೇಕು ಅಷ್ಟು ಟೈಟ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಈ ಕಡೆ ಲಾಕ್ ಆದಮೇಲೆ ಈ ಕಡೆದನ್ನು ಅಡ್ಜಸ್ಟ್ಮೆಂಟ್ಗೆ ಎಷ್ಟು ಟೈಟ್ ಬೇಕು ಅಷ್ಟು ಟೈಟ್ನ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಎರಡೂ ಲಾಕ್ ಆಯಿತು.
ಕುತ್ಕೊಂಡಿದೆ ಗಟ್ಟಿಗೆ. ಯಾ ನೋಡ್ತಾ ಇದ್ದೀರಾ, ಮೌಂಟ್ ಆಗಿದೆ, ಜೆ ಮೌಂಟು. ಸೊ ಈಗ ಇದಕ್ಕೆ ಫೋನ್ ಫಿಟ್ ಮಾಡ್ಕೊಳ್ಳೋದ. ಫಸ್ಟು ಫೋನ್ ಬೇಡ, ಫೋನ್ ಬಿಚ್ಕೊಳ್ಳೋಣ. ಬಿಚ್ಕೊಂಡು ಫುಲ್ ಟೈಟ್ ಮಾಡಿ. ಓಕೆ, ನೋಡ್ತಾ ಇರ್ಬೋದು ಹೆಲ್ಮೆಟ್ ಹೇಗಿದೆ, ಹೇಗೆ ಕಾಣಿಸ್ತಿದೆ ಅಂತ. ಆ್ಯಂಡ್ ಫಸ್ಟು ಗ್ಲಾಸ್ ಹಾಕೋಬೋಣ. ದಿಸ್ ಈಸ್ ದ ಸೆಟಪ್. ಆ್ಯಂಡ್ ಇದರಲ್ಲೊಂದು ವೀಡಿಯೋ ಮಾಡ್ಕೊಂಬರೋಣ. ಆ್ಯಂಡ್ ಒನ್ ಮೋರ್ ಥಿಂಗ್ ಹೇಳೋದು ಮತ್ತೋಯ್ತು, ಇದಕ್ಕೆ ಮೈಕ್ ಬೇಕು ಮೋಟೋ ವ್ಲಾಗ್ ಮಾಡೋಕ್ಕೆ. ಮೋಸ್ಟ್ ಆಫ್ ಎಲ್ರಿಗೂ ಗೊತ್ತಿರುತ್ತೆ, ಮೈಕಿಗೆ ಗೋಪುರಗಾದರೆ ಅದಕ್ಕೆ ಸಪ್ರೇಟ್ ಮೈಕ್ ಅಡಾಪ್ಟರ್ ಬರುತ್ತೆ, ಮೈಕ್ ಹಾಕೋಬೇಕು. ಮೈಕ್ನ ಇಲ್ಲೆಲ್ಲ ಒಳಗೆಲ್ಲ ಹಾಕ್ಕೊಂಡು ಇಲ್ಲಿ ಬಂದು ಮೈಕ್ ಇಟ್ಕೊತಾರೆ ಅಂತೇಳಿ. ಅದು ಕೂಡ ಬೆಟರ್ ವೇ ಮಾಡ್ತೀವಿ ಅಂದರೆ. ಬಟ್ ನಾನೇನಂದರೆ, ನಾವು ತಲೆ ಉಪಯೋಗಿಸ್ತೀವಿ. ಸ್ವಲ್ಪ ತಲೆ ಉಪಯೋಗಿಸೋದ್ರಿಂದ ನಾವು ನಾಯ್ಸ್ ಕ್ಯಾನ್ಸಲೇಷನ್ ಬ್ಲೂಟೂತ್ ಇದೆ ನಮ್ಮ ಹತ್ರ. ಇದು ಬಂದುಬಿಟ್ಟು ಬೋಟ್ದು ನಾಯ್ಸ್ ಕ್ಯಾನ್ಸಲೇಷನ್ ಬ್ಲೂಟೂತ್, ಇದು ಬೋಟ್ ಕಂಪ್ನಿದು. ಸೊ ನಾನು ಯೂಸ್ ಮಾಡೋದು ಇದನ್ನೇ. ನಾನು ಮೋಸ್ಟ್ ಆಫ್ ಆಲ್ ವೀಡಿಯೋದಲ್ಲಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ, ನೋಡ್ತೀನಿ ಅನ್ಕೋತೀನಿ. ನಾನು ನೆಕ್ ಬ್ಯಾಂಡ್ ಕಂಪಲ್ಸರಿ ಹಾಕಿರ್ತೀನಿ ಸುಮಾರು ವೀಡಿಯೋಗಳಲ್ಲಿ. ಈಗ ಹೊರಡೋದಾಗ ನಾಯ್ಸಿ ತುಂಬ ಇರುತ್ತೆ. ಸೊ ನಾನು ಯೂಸ್ ಮಾಡ್ತೀನಿ ನೆಕ್ ಬ್ಯಾಂಡು. ಒಂದು ನೆಕ್ ಬ್ಯಾಂಡ್ ಹಾಕ್ಕೊಂಡು ವೀಡಿಯೋ ಮಾಡ್ಬೋದು ಮಾಡ್ತೀನಿ ಅನ್ನೋರು. ಇಲ್ಲ ನಾನು ನೆಕ್ ಬ್ಯಾಂಡ್ ಇಲ್ಲ ಬ್ರೋ, ನನ್ನ ಹತ್ರ ನೆಕ್ ಬ್ಯಾಂಡ್ ಆಗಲ್ಲ ಅಂದರೆ ಒಂದು 50 to 100 rupees, ಮ್ಯಾಕ್ಸಿಮಮ್ 100 rupees ಆಗುತ್ತೆ ಒಂದು ನಾರ್ಮಲ್ ಇಯರ್ಫೋನ್ ತೊಗೊಂಡು ಇಯರ್ಫೋನ್ ಹಾಕ್ಕೊಂಡು ಅದ್ರ ಮೈಕ್ನ ಇಲ್ಲಿ ಒಳಗಡೆ ಇಲ್ಲಿ ಮೈಕ್ನ ಸೆಟ್ ಮಾಡ್ಕೊಂಡ್ರೆ ಆಗುತ್ತೆ. ನಾನು ಕೂಡ ಮೈಕಿಗೆ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಡ್ಜೆಟ್ ಟೈಟ್ ಆಗೋದ್ರಿಂದ ಮೈಕಿಗೆ ಮೈಕಿಗೆ ಸ್ವಲ್ಪ ಕಷ್ಟ ಆಗ್ತಿದೆ. ಇನ್ನೊಂದು ಫ್ಯೂ ಡೇಸ್, ಇನ್ನೊಂದು 2 weeksಲ್ಲಿ ನಾನು ಮೈಕನ್ನು ತೊಗೋತಾ ಇದ್ದೀನಿ. ಅದು ಯಾವ ಮೈಕು, ಏನು ಪ್ರೈಸು ಎಲ್ಲ ತಿಳ್ಕೊಡ್ತೀನಿ. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ಇದ್ರ ಪ್ರೈಸ್ ಹೇಳಿಲ್ಲ. ಸೊ ನನ್ನ ಪ್ರಕಾರ ಬೈಕೊಂಡಿರ್ತೀರ, ಹೋದ ವಾರ ಪ್ರೈಸ್ ಹೇಳ್ದಿಲ್ಲ, ಏನು ಗುರಿ ಪ್ರೈಸ್ ಹೇಳ್ತಿಲ್ಲ ಲಾಸ್ಟಲ್ಲಿ ಅಂದ್ಬಿಟ್ಟು. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಈಗ ಪ್ರೆಸೆಂಟ್ G2 Proxಲ್ಲಿ 400 ಇದೆ. ನಾನು ಬೈ ಮಾಡಿದಾಗ ಇದು ಪ್ರೈಸ್ ಬಂದ್ಬಿಟ್ಟು 500 ಪ್ಲಸ್ ಆಲ್ ಓವರ್ ಇಂಡಿಯಾ ಎಲ್ಲೇ ಡೆಲಿವರಿ ಆದರೂ 100 rupees ತೊಗೊತಾರೆ. ಸೊ ನಾನು 600 rupees ಪೇ ಮಾಡಿದೆ. ಆ್ಯಂಡ್ 600 rupees ಅಂದರೆ 500 ಒಂದು ಮೌಂಟ್ಗಾಗುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನು ಇನ್ನೊಂದು ಅಬ್ಸರ್ವ್ ಮಾಡಿದೆ, ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಈ ಜೆ ಮೌಂಟ್ಗೆ, ಈ ಸರ್ಕಲರ್ಗೆ, ಈ ಫೋನ್ಗೆ ಎಲ್ಲರಿಗೂ ಸೇರಿಸಿ 700 ಆಗ್ತಿತ್ತು. ಅಂದರೆ ಡೆಲಿವರಿಗೆಲ್ಲ ಸೇರಿಸಿ ಒಂದು 750 to 800 ತನಕ ಇದಾಗ್ತಿತ್ತು. ಸೊ ಚೀಪ್ ಆ್ಯಂಡ್ ಬೆಸ್ಟಾಗಿ ಕಳಿಸ್ಕೊಟ್ರು G2 Prox ಅವರು. ತುಂಬ ಥ್ಯಾಂಕ್ ಯು ಈ ವಿಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ಈಗ ಈ ಕ್ಯಾಮ್ರಾಗೆ ಶಿಫ್ಟ್ ಆಗೋಣ ಬನ್ನಿ. ಆ್ಯಂಡ್ ನನ್ನ ಸೆಟಪ್ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ನಾನು ಈ ವಿಡಿಯೋ ಎಲ್ಲ ಮಾಡ್ತಿರೋದು. ಬ್ಯಾಕ್ಗ್ರೌಂಡ್ ಸ್ಟ್ರಗಲ್ ಹೇಗಿದೆ ಅಂತೇಳಿ. ಸೊ ಫಸ್ಟ್ ಈ ವಿಡಿಯೋಗೆ ಶಿಫ್ಟ್ ಆಗ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಅವಾಗಲೇ ಹೇಳ್ದಂಗೆ ಈಗ ಹೆಲ್ಮೆಟ್ ಹಾಕ್ಕೊಂಡು ಒಂದು ಸಣ್ಣ ರೇಟ್ಗೋಣ ಬ್ಲೂಟೂತ್ ಕನೆಕ್ಟಿವಿಟಿ ಮಾಡ್ಕೊಂಡಿದ್ದೀನಿ. ಬೇಕಂದವರು ಮೈಕ್ ಸೆಟ್ ಮಾಡ್ಕೋಬೋದು ನೀವು. ಆ್ಯಂಡ್ ನೋಡೋಣ ಹೇಗಿದೆ ಈ ವ್ಯೂ ಅಂತೇಳಿ. ಈ ಕ್ಯಾಮ್ರಾಗೆ ಶಿಫ್ಟ್ ಆಗ್ತೀನಿ ನೋಡಿ. ಇದಕ್ಕೆ ಗೊತ್ತಾಗ ಇದು ಹಾಕೋಣ. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಇದು ಈ ವ್ಯೂ, ಅದು ಬಂದು ಆ ವ್ಯೂ. ಬ್ಯಾಕ್ಗ್ರೌಂಡಲ್ಲಿ LED ಲೈಟ್ ರನ್ ಆಗ್ತಿದೆ. ಸೊ ಕಾಣಿಸ್ತಾರಲ್ಲ. ಓಕೆ ನೋಡಿ, ಇದು ಬಂದು ನನ್ನ ಫೋನು. ಈ ಫೋನಲ್ಲೇ ವಿಡಿಯೋ ಶೂಟ್ ಮಾಡೋದು. ಬ್ಯಾಕ್ಗ್ರೌಂಡ್ ಹೇಗಿದೆ ನೋಡಿ. ಇದು ನನ್ನ ನಮ್ಮ ಟಿ ವಿ ನನಗೆ ಪ್ರೊಡಕ್ಷನ್ ಎಡಿಟಿಂಗೋಸ್ಕರ ಈ ಲ್ಯಾಪ್ಟಾಪ್ ಇದೆ, ಕನೆಕ್ಟಿವಿಟಿ ಮಾಡ್ಕೊತೀನಿ. ಇದು ನನ್ನ ಕೀಬೋರ್ಡ್ ಸ್ವಿಚ್ ಬೋರ್ಡು. ಸೊ ಇಲ್ಲಿಂದ ಪವರ್ ಮಾಡ್ಕೊಂಡು ಇದೆಲ್ಲ ನನ್ನ ಕೈಲೇ ನಾನೇ ಮಾಡ್ಕೊಳ್ಳೋದು. ಬಿಕಾಸ್ ದಿಸ್ ಈಸ್ ದ ಬೆಸ್ಟ್ ವೇ ಅಂದ್ಕೊತೀನಿ. ವಿಡಿಯೋ ಶೂಟ್ ಮಾಡೋಕ್ಕೆ. ಯಾಕಂದರೆ ಇದು ನಮ್ಮದೇ ಟಿವಿನ ಅರೇಂಜ್ ಮಾಡಲ್ಲ. ಸೊ ನಾನು ಅದನ್ನು ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಯೂಸ್ ಮಾಡ್ಕೊಂಡು ದೊಡ್ಡ ಸ್ಕ್ರೀನ್ ಎಡಿಟಿಂಗ್ ಮಾಡ್ಕೊತೀನಿ. ಜುಗಾಡು ಸ್ಟೈಲಲ್ಲಿ ಸ್ವಿಚ್ ಬೋರ್ಡ್ ಇಟ್ಕೊಂಡಿದ್ದೀನಿ. ಸ್ವಿಚ್ ಬೋರ್ಡಿನ ಪವರ್ ಸಪ್ಲೈ, LED ಲೈಟ್, ಇದು ಕೂಡ ನನ್ನದೇ ಜುಗಾಡು ಐಡಿಯಾನೇ. ಬಲ್ಬ್ ಆರ್ಡರ್ ರೆಡಿ ಮಾಡ್ಕೊಂಡು LED ಬಲ್ಬ್ ಯೂಸ್ ಮಾಡಿಕೊಂಡು ವಿಡಿಯೋ ಶೂಟ್ ಮಾಡ್ತೀನಿ. ಪವರ್ ಶಾರ್ಟೇಜ್ ಆಯಿತು ಅಥವಾ ಇಲ್ಲಿ ಪವರ್ ತುಂಬ ಕಡಿಮೆ ಆಗಿದೆ. ಸೊ ಒಂದು ಪವರ್ ಬ್ಯಾಂಕ್ ಇದೆ, ಇದು ನನ್ನ ಫ್ರೆಂಡು. ಥ್ಯಾಂಕ್ ಯು ಅಂತ ಅವ್ನಿಗೆ ಹೇಳ್ತೀನಿ. ಯಾಕಂದರೆ ನನಗೆ ಈ ಥರ ವಿಡಿಯೋ ಶೂಟ್ ಮಾಡೋಕ್ಕೆ ನನ್ನ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅವ್ರಿಗೂ ಒಂದು ಥ್ಯಾಂಕ್ ಯು. ಈ ಸ್ಟ್ಯಾಪ್ ತರ್ಸೋಕೊಂಡು ತುಂಬ ಹೆಲ್ಪ್ ಮಾಡಿದ್ದಾರೆ ಫ್ರೆಂಡ್ಸು. ಇದು ನನ್ನ ಫೋನು. ಈಗ ಈ ಬ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಈ ಕ್ಯಾಮ್ರಾದಲ್ಲಿ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ. ಫಸ್ಟ್ ಈ ಲೈಟ್ ಆಫ್ ಮಾಡೋಣ. ಎಲ್ಲದಕ್ಕೂ ಒಂದೇ ಸ್ವಿಚ್, ಲೈಟ್ ಆಫ್. ರೆಕಾರ್ಡಿಂಗ್ ನನ್ನ ನೋಡಿ ಹೇಗೆ ಕಾಣಿಸಿದೆ ಅಂತೇಳಿ. ಇದು ಹೆಲ್ಮೆಟಲ್ಲಿ ಸೆಟಪ್ಪು ಮಿರರಲ್ಲಿ ಕಾಣಿಸ್ತಿದೆ. ಓಕೆನಾ? ಬಟ್ ಓಕೆ ಆಗಿದೆ ಅಂತ ನಾನು ಅಂದ್ಕೊತೀನಿ. ಏನಷ್ಟು ವೇಸ್ಟ್ ಆಗೇನಿಲ್ಲ. ಓಕೆ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಪರ್ಫೆಕ್ಟ್ ವ್ಲಾಗ್ ಸೆಟಪ್ ಅಂದ್ಕೊತೀನಿ. ಈಗ ಜಸ್ಟ್ ಹೋಗೋಣ ಬನ್ನಿ. ಬ್ಲೂಟೂತ್ ಮೈಕಿಂದನೇ ನಾನೀಗ ಮಾತಾಡ್ತಾ ಇರೋದು. ಕಾಣಿಸ್ತಾ ಇರ್ಬೋದು ಬ್ಲೂಟೂತ್ ಮೈಕಿಂದನೇ ಮಾತಾಡ್ತಾ ಇರೋದು. ಸೊ ಈಗ ಮೋಟೋ
Where is my baby? ತುಂಬ ಧೂಳು ಗುರು, ತುಂಬ ಧೂಳಿದೆ. ಜಸ್ಟ್ ಕ್ಲೀನ್ ಮಾಡ್ಕೋಣ. ಓಕೆ ಫ್ರೆಂಡ್ಸ್, ಹೋಗೋಣ ನಮ್ಮ ಬೇಬಿ ಕರ್ಕೊಂಡು. ಆ್ಯಂಡ್ 4 ನಾನು ಮಾಡಿರೋ ಮಾಡಿಫಿಕೇಷನ್ನೇ ಗೊತ್ತಿರುತ್ತೆ. ಸಿಂಗಲ್ ಸೆಲ್ಫ್ ಗುರು ನನ್ನ ಗಾಡಿ, ನನ್ನ ಡಾರ್ಲಿಂಗ್. ಕಾಣಿಸ್ಬೇಕು ಅಂತ ಹೇಳಬೇಕು. ಈಗ ತಾನೇ ಜಸ್ಟ್ ಸೈಡ್ಗೆ ಹಾಕ್ತಿದೆ ಗಾಡಿನ ಫಿಕ್ಸ್ ಮಾಡೋಣ ಅಂತೇಳಿ. ಬಟ್ ತುಂಬ ಬೇಜಾರಾಗ್ತಿದೆ, ಯಾಕಂದರೆ ವಿಂಡ್ ನಾಯ್ಸ್ನ ಹೇಳಿದಂಗೆ ಫುಲ್ ವಿಂಡ್ ನಾಯ್ಸ್ ಇದೆ. ಯಾಕಂದರೆ ಇದಕ್ಕೆ ಚಿನ್ ಗಾರ್ಡ್ ಅಂತ ಹೇಳ್ತಾರೆ, ಒಳಗಡೆ ವಿಂಡ್ ನಾಯ್ಸ್ನ ಕವರ್ ಅಪ್ ಮಾಡೋಕ್ಕೆ. ಆ ಚಿನ್ ಗಾರ್ಡ್ ಇಲ್ಲದಿರೋದ್ರಿಂದ ಜಸ್ಟ್ ತಟ್ಟಿಲೋದ್ರೂ ವಿಂಡ್ ನಾಯ್ಸ್ ಬಂದು ವಾಯ್ಸ್ ಕ್ಯಾಪ್ಚರ್ ಆಗ್ತಾಯಿಲ್ಲ. ಸೊ ಮೈಕ್ ತೊಗೋಣ, ಬಟ್ ಆಗಿರೋಷ್ಟು ಕ್ಯಾಪ್ಚರ್ ಆಗಿರೋಷ್ಟು ವೀಡಿಯೋನ ನಾನು ನಿಮ್ಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಈಗ ಕೇಳ್ದಂಗೆ ಫ್ರೆಂಡ್ಸ್, ನಾನು ವಿಡಿಯೋ ರೆಕಾರ್ಡಿಂಗ್ ಫುಲ್ ಮಾಡಿದ್ದೀನಿ, ಬಟ್ ವಿಂಡ್ ನಾಯ್ಸಿಂದ ಯಾವುದೂ ಅಷ್ಟು ಪ್ರಾಪರಾಗಿ ರೆಕಾರ್ಡ್ ಆಗಿಲ್ಲ. ಸೊ ನೆಕ್ಸ್ಟ್ ಮೈಕ್ಗೆ ಅಪ್ಗ್ರೇಡ್ ಮಾಡ್ತೀನಿ. ವಿತಿನ್ ಅ ವೀಕ್ ಆರ್ 1.5 ವೀಕಲ್ಲಿ ನಿಮಗೆ ನೆಕ್ಸ್ಟ್ ಮೈಕ್ ಯಾವ ತೊಗೊತೀನಿ ಅಂತ ಹೇಳ್ಕೊಡ ತೋರಿಸ್ಕೊಡ್ತೀನಿ. ಇಲ್ಲಿವರೆಗೂ ನೋಡಿದ್ದೀರ ಅಂದರೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಗ್ಯಾರಂಟಿ ಗೊತ್ತು. ಒಂದು ಲೈಕ್ ಹಾಕಿ, ಒಂದು ಕಮೆಂಟ್ ಹಾಕಿ, ನೀವು ಯಾರು ಏನು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತೇಳಿ ಒಂದು ಕಮೆಂಟ್ ಹಾಕಿ, ನಂಗೆ ಖುಷಿ ಆಗುತ್ತೆ. ಆ್ಯಂಡ್ ಹೋಗಿ ಮುಂಚೆ ಸಬ್ಸ್ಕ್ರೈಬ್ ಮಾಡೋಗಿ ಮರಿದೇ ಹೋಗಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಯಾರು ಮೋಟೋ ಬ್ಲಾಗ್ ಮಾಡಬೇಕು ಅಂತ. ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್. ಗುಡ್ ಬೈ. ಮತ್ತೆ ಸಿಗೋಣ ಬರೋ ವಾರ ಮತ್ತೊಂದು ವಿಡಿಯೋದಲ್ಲಿ.